ನಮಸ್ತೆ ವೀಕ್ಷಕರೇ, ಸಂಪೂರ್ಣ ನ್ಯೂಸ್ಗೆ ಸ್ವಾಗತ. ನಾನು ಸಂಪೂರ್ಣ ಗೌಡ. ನೀವಿನ್ನೂ ಸಂಪೂರ್ಣ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಜನಪ್ರಿಯ ಶಾಸಕರು ಮಾಜಿ ಸಚಿವರಾದ ಕಾಂಗ್ರೆಸ್ ನಾಯಕ ದಿನೇಶ್ ಗುಂಡೂರಾವ್ ರವರು ಇಂದು ಬೆಳಗ್ಗೆ ವಾರ್ಡ್ ನಂಬರ್ 96 ಓಕ್ಲಿಪುರಂನ ಅರುಂಧತಿ ನಗರದಲ್ಲಿ ಉಚಿತವಾಗಿ ನೀರಿನ ಮೀಟರ್ ಹಾಗೂ ಬಡಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಾಗಿದ್ದರು. ಕ್ಷೇತ್ರದ ನಮ್ಮೆಲ್ಲ ಪಕ್ಷದ ಮುಖಂಡರುಗಳು ಕಾರ್ಯಕರ್ತರು ಉತ್ಸವದ ಸಂದರ್ಭದಲ್ಲಿ ಯಾವುದೇ ಆಡಂಬರವಿಲ್ಲದೆ ಜನರಿಗೆ ಪ್ರಯೋಜನ ಆಗತಕ್ಕಂತ ರೀತಿಯಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ಬಡ ಜನರಿಗೆ ಸಹಾಯ ಮಾಡುವಂಥದ್ದು ಮತ್ತು ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಬೇರೆ ಬೇರೆ ಕಡೆ ಎಲ್ಲ ನಮ್ಮ ಲೀಡರ್ಸು ಆಚರಣೆ ಮಾಡಿ ನಮ್ಮ ಕ್ಷೇತ್ರದ ಜನರಿಗೆ ನೆರವನ್ನು ನೀಡಿದ್ದಾರೆ. ಅದಕ್ಕೆ ನಾನು ಬಹಳ ಆಭಾರಿಯಾಗಿದ್ದೇನೆ. ನಮ್ಮೆಲ್ಲ ಪಕ್ಷದ ಮುಖಂಡರುಗಳಿಗೆ ಕಾರ್ಯಕರ್ತರನ್ನು ಧನ್ಯವಾದ ಅರ್ಪಿಸ್ತೇನೆ. ಹುಟ್ಟುಹಬ್ಬವನ್ನು ನಾವು ಅದು ಕೊರೋನಾ ಮಧ್ಯದಲ್ಲಿ ಆರ್ಥಿಕ ಸಂಕಷ್ಟ ತೊಂದರೆಗಳಿರುವ ಸಂದರ್ಭದಲ್ಲಿ ಸಹಾಯ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರೂ ಅದನ್ನು ಬಹಳ ಚೆನ್ನಾಗಿ ಅವರು ನಡೆಸಿದ್ದಾರೆ ಅಂತ ನನಗೆ ತುಂಬ ವಾರ್ಡ್ 96 ಮೋಕ್ಲಿಪುರಂನಲ್ಲಿ ಅರುಂಧತಿ ನಗರದಲ್ಲಿ ಎಷ್ಟು ಜನ ಇರತಕ್ಕಂಥ ಪ್ರದೇಶ. ಇಲ್ಲಿ ಅವ್ರ ಮನೆಗಳಿಗೆ ಉಚಿತವಾಗಿ ವಾಟರ್ ಮೀಟರ್ಗಳನ್ನು ಅವ್ರಿಗೆ ಕನೆಕ್ಷನನ್ನು ಕೊಡ್ತಕ್ಕಂಥದ್ದು ಎಲ್ಲ ಮೀಟರ್ಗಳನ್ನು ಕೂಡ ಅವ್ರು ವಿತರಣೆ ಮಾಡಿ ಎಲ್ಲರೂ ಕೂಡ ಸುಮಾರು 10,000 ಮೀಟರ್ ಫ್ರೀಯಾಗಿ ಕೂಡ ನಾವು ಕೊಡ್ತಾಯಿದ್ವಿ. ಮತ್ತು ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ಕೂಡ ನಮ್ಮ ಪಕ್ಷದ ವತಿಯಿಂದ ನಮ್ಮ ಸಂಪರ್ಕವರು ಮಾಜಿ ಬ್ಲಾಕ್ ಅಧ್ಯಕ್ಷ ಅವರೆಲ್ಲ ವಿತರಣೆ ಮಾಡಿದ್ದಾರೆ. ಇದಕ್ಕೆ ಜನರಿಗೆ ಸ್ವಲ್ಪ ನೆರವಾಗಿ ಮತ್ತು ಇವರ ಸೌಕರ್ಯಗಳನ್ನು ನೀಡ್ತಕ್ಕಂಥದ್ದಕ್ಕೆ ಈ ಕಾರ್ಯಕ್ರಮ ಕೊಡಿದ್ವಿ. ಸರ್, ಇವತ್ತು ಆರಾಮ ಶಿರಾ ಉತ್ಪತ್ತಿನ ಬಡ ಬಗ್ಗೆ ಏನಾಯ್ತು? ಆರಾಮ ನಗರ ಶಿರಾ ಎರಡರಲ್ಲೂ ಕೂಡ ಕಾಂಗ್ರೆಸ್ಗೆ ಭರ್ಜರಿ ಗೆಲುವು ಸಿಕ್ಕುತ್ತೆ ಅಂತ ನಮ್ಮ ಪೂರ್ತಿ ವಿಶ್ವಾಸ ಇದೆ. ಶಿರಾದಲ್ಲಿ ನಮ್ಮ ಜಯಚಂದ್ರರವರು ಒಬ್ಬ ಹಿರಿಯ ನಾಯಕರು ಮತ್ತು ಕೆಲಸ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಳ್ಳೆಯ ಹೆಸರು ಕೂಡ ಇದೆ. ಅಲ್ಲಿ BJPಯವರು ಎಲ್ಲ ಪ್ರಯತ್ನಗಳು ಮಾಡ್ತಾಯಿದ್ದಾರೆ, ಹಣ ಸಿಕ್ಕಾಪಟ್ಟೆ ಖರ್ಚು ಮಾಡತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಆದರೂ ಕೂಡ ಜಯಚಂದ್ರ ಖಂಡಿತವಾಗಿ ಗೆಲ್ತಾರೆ. ಮತ್ತು ಆರಾಮನಗರದಲ್ಲಿ ನಮ್ಮ ಪಕ್ಷಕ್ಕೆ ಮೋಸ ಮಾಡಿ ಅಲ್ಲೆಲ್ಲ ಅವ್ಯವಹಾರಗಳು ಅನಾಚಾರಗಳು ಮಾಡಿರ್ತಕ್ಕಂಥ ಮುನಿರತ್ನ ಇದ್ದಾರೆ. ಅವ್ರ ಬಗ್ಗೆ ಇವತ್ತು ಪತ್ರಿಕೆಗಳಲ್ಲಿ ಅವರು ಯಾವ ರೀತಿಯಾಗಿ ಆಕ್ರಮಣ ಮಾಡಿದ್ದಾರೆ, ಚುನಾವಣೆಗೋಸ್ಕರ ಸೆಟ್ಅಪ್ ಬಾಕ್ಸ್ಗಳ ಮುಖಾಂತರ ಅವೆಲ್ಲ ಉಚಿತವಾಗಿ ಕೂಡಿಸಿ ಹಣವನ್ನು ವಿತರಣೆ ಮಾಡ್ತಾಯಿರೋದು, ಓಟ್ಗೋಸ್ಕರ 5,000 ರೂಪಾಯಿ ಕೊಡ್ತಕ್ಕಂಥದ್ದು ಮಾಡಿರುವಂಥದ್ದು ಎಲ್ಲ ಜನ ನೋಡಿದ್ದಾರೆ. ಅವ್ರ ಬಗ್ಗೆ ಭಾಳ ಒಂದು ಕೆಟ್ಟ ಅಭಿಪ್ರಾಯ ಇದೆ. ಮತ್ತು ನಮ್ಮ ಅಭ್ಯರ್ಥಿ ಕುಸುಮಾ ಅವ್ರ ಬಗ್ಗೆ ಒಂದು ಎಜುಕೇಟೆಡ್ ಹೆಂಗಸು ಬಂದಿದ್ದಾರೆ, ಮತ್ತು ಒಳ್ಳೆ ಒಂದು ಫ್ಯಾಮಿಲಿಯಿಂದ ಬಂದಿದ್ದಾರೆ. ಅವ್ರ ತಂದೆಯವರು ಕೂಡ ಅಲ್ಲಿ ಸ್ಥಳೀಯವಾಗಿ CMC ಅಧ್ಯಕ್ಷರಾಗಿದ್ದರು. ಅದರಿಂದ ಇವರು ಅವಕಾಶ ಮಾಡಿಕೊಡ್ಬೇಕು ಅಂತ ಕೂಡ ಕಾಂಗ್ರೆಸ್ನ ಎಲ್ಲ ಲೀಡರ್ ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಜನಾಭಿಪ್ರಾಯ ಅಲ್ಲಿ ಮೂಡಿದೆ. ಮೊದಲು ಇದು ಸಾಧ್ಯನೇ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಇವತ್ತು ಖಂಡಿತವಾಗಿ ಗೆಲ್ತಾರೆ ಅಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಎರಡರಲ್ಲೂ ಕೂಡ ನಿರೀಕ್ಷೆ ಕಾಂಗ್ರೆಸ್ ಗೆಲ್ಲುತ್ತೆ. ವೀಕ್ಷಕರೇ, ನೀವಿನ್ನೂ ಸಂಪೂರ್ಣ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.